हाय फ्रेंड्स, नमस्कार, वेलकम टू इस माटजनी। इवत्तिन वीडियोदल्ली देशदाद्यंत जनप्रियवागिरुवंतह मैसूर मसाला दोसा हेग माडोदु अंत तोरिस्ता इदीनि। ದೋಸೆಯಲ್ಲಿ ನೂರಾರು ವೆರೈಟೀಸ್ ಇದೆ, ಅದರಲ್ಲಿ ಇದು ಸಹ ಒಂದು. ದೋಸೆಗಳಲ್ಲಿ ನಮ್ಮ ಸೌತ್ ಇಂಡಿಯನ್ ದೋಸೆ ಬಿಟ್ಮೇಲೆ ಎಲ್ಲನೂ ಹಿಂದೆನೆ. ಸಖತ್ ಟೇಸ್ಟಿಯಾಗಿರುವಂತಹ ಈ ಕ್ರಿಸ್ಪಿ ಮೈಸೂರು ಮಸಾಲಾ ದೋಸೆ ಮಾಡೋದಕ್ಕೆ ಮೊದಲು ಬ್ಯಾಟರ್ ರೆಡಿ ಮಾಡ್ಕೋಬೇಕು. ಇದಕ್ಕೆ ಒಂದು ಬೌಲಲ್ಲಿ 3 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ, ಮಸೂರ ಅಕ್ಕಿ. ನೀವು ಬೇಕಾದ್ರೆ ರೇಷನ್ ಅಕ್ಕಿಯಲ್ಲೂ ಸಹ ಮಾಡ್ಬೋದು. ಇದಕ್ಕೆ 1 ಕಪ್ಪು ಉದ್ದಿನಬೇಳೆ, 2 ಸ್ಪೂನು ಕಡಲೆಬೇಳೆ, 2 ಸ್ಪೂನು ಹೆಸರುಬೇಳೆ ಹಾಕ್ತಾ ಇದ್ದೀನಿ. ಇದಕ್ಕೆ ಬದಲಾಗಿ ತೊಗರಿ ಬೇಳೆ ಬೇಕಾದರೂ ನೀವು ಹಾಕೋಬಹುದು ಹೆಸರುಬೇಳೆಗೆ ಬದಲಾಗಿ. ಹಾಗೆ 1 ಸ್ಪೂನು ಮೆಂತ್ಯ ಹಾಕಿ ನೀರು ಹಾಕಿ ಇದನ್ನು ಒಂದು 4 ಸತಿ ಚೆನ್ನಾಗಿ ವಾಶ್ ಮಾಡಬೇಕು, ಈ ರೀತಿ ಕೈಯಲ್ಲಿ ರಬ್ ಮಾಡ್ತಾ. ಆನಂತರ ಇದರಲ್ಲಿ ನೀರು ಹಾಕಿ ಮುಚ್ಚಿ ಒಂದು 8 ಗಂಟೆಗಳ ಕಾಲ ನೆನೆಯೋದಕ್ಕೆ ಇಡಿ. 8 ಗಂಟೆ ಆದಮೇಲೆ ಒಂದು 1/2 ಕಪ್ಪು ಅವಲಕ್ಕಿ ತೊಗೊಂಡಿದ್ರಿ, ಇದನ್ನು ನೀರಲ್ಲಿ ವಾಶ್ ಮಾಡಿ ನೀರೆಲ್ಲ ಬಸ್ದುಬಿಟ್ಟು ಅದು ನೆನೆಯೋದಕ್ಕೆ ಬಿಡಿ ಒಂದು 5 ನಿಮಿಷ. ಈಗ ಅಕ್ಕಿ ನೆಂದಿದೆ, ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಇದನ್ನು ಮೊದಲು ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ಮೂತಾಗಿ ಗ್ರೈಂಡ್ ಮಾಡ್ಕೋಬೇಕು. ದೋಸೆಗಾಗಿರೋದ್ರಿಂದ ಸ್ಮೂತಾಗೆ ಇರಬೇಕು ಈ ರೀತಿ. ಈಗ ನೆಕ್ಸ್ಟು ಇದನ್ನು ಒಂದು ಬೌಲಲ್ಲಿ ಹಾಕಿ ಇನ್ನು ಉಳಿದಿರುವಂತಹ ಅಕ್ಕಿ ಹಾಗೆ ನೆನೆಸಿರುವಂತಹ ಅವಲಕ್ಕಿ ಹಾಕಿ ಒಂದು 1/2 ಕಪ್ಪಷ್ಟು ನೀರು ಹಾಕಿ ಇದನ್ನು ಸಹ ಸ್ಮೂತಾಗಿ ಗ್ರೈಂಡ್ ಮಾಡಿ ಒಂದು ಪಾತ್ರೆಯಲ್ಲಿ ಹಾಕಿ ಆನಂತರ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ರೀತಿ ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಚೆನ್ನಾಗಿ ಪರ್ಮೆಂಟ್ ಆಗುತ್ತೆ. ಈ ರೀತಿ ಅಲ್ಯೂಮಿನಿಯಂ ಪಾತ್ರೆಯಲ್ಲಿಟ್ಟರೆ ಇನ್ನೂ ಬೇಗ ಪರ್ಮೆಂಟ್ ಆಗುತ್ತೆ. ಓವರ್ ನೈಟ್ ಹಾಗೆ ಬಿಡಿ. ನೆಕ್ಸ್ಟ್ ಡೇ ನೋಡಿ ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ. ಈ ರೀತಿ ಚೆನ್ನಾಗಿ ಉದುಗ್ ಬಂದರೆ ಪರವಾಗಿಲ್ಲ, ಉದುಗ್ ಬಂದಿಲ್ಲ ಅಂದರೆ ಸ್ವಲ್ಪ ಸೋಡಾ ಹಾಕೋಬೇಕಾಗುತ್ತೆ ಚಳಿಗಾಲದಲ್ಲಾದರೆ. ಈಗ ಈ ದೋಸೆ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಒಂದು 1/2 ಭಾಗದಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಇನ್ನು ಉಳಿದಿರೋದು ಫ್ರಿಜ್ಜಲ್ಲಿಟ್ಟರೆ ಅದು ನೆಕ್ಸ್ಟ್ ಡೇ ಟಿಫನ್ ಮಾಡ್ಕೋಬೋದು. ದೋಸೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಇದಕ್ಕೆ ಸ್ವಲ್ಪ ನೀರು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಇರಬೇಕು ಹದ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನು ಸಕ್ಕರೆ ಹಾಕ್ತಾ ಇದ್ದೀನಿ. ಹೋಟೆಲ್ನವರ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ ನೋಡಿ. ಸಕ್ಕರೆ ಹಾಕೋದ್ರಿಂದ ಕೆಳಗಡೆ ಭಾಗ ದೋಸೆ ರೆಡ್ಡಿಶ್ ಆಗಿ ಬರುತ್ತೆ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಪಕ್ಕಕ್ಕೆ ಇಡಿ, ಸಕ್ಕರೆ ಕರಗಬೇಕು. ಈಗ ರೆಡ್ ಚಟ್ನಿ ಮಾಡೋದಕ್ಕೆ ಒಂದು ಮಿಕ್ಸಿ ಜಾರಲ್ಲಿ 8 ನೆನೆಸಿರುವಂತಹ ಬ್ಯಾಡಗಿ ಮೆಣಸಿನ್ಕಾಯಿ, 1 ಈರುಳ್ಳಿ, 1/2 ಸ್ಪೂನು ಸಾಸಿವೆ, ಒಂದು 4-5 ಬೆಳ್ಳುಳ್ಳಿ, ಒಂದು ಚಿಕ್ಕ ತುಂಡು ಹುಣಸೆಹಣ್ಣು. ಇದು ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಸ್ಮೂತಾಗಿ ಗ್ರೈಂಡ್ ಮಾಡಿ. ಇದಕ್ಕೆ ಸಾಲ್ಟ್ ಹಾಕಿಲ್ಲ ಆದ್ದರಿಂದ ಮತ್ತೆ ಸಾಲ್ಟ್ ಹಾಕ್ಬಿಟ್ಟು ಸ್ಮೂತಾಗಿ ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ಈ ರೀತಿ ಇರಬೇಕು ನೋಡಿ, ಜಾಸ್ತಿ ತೆಳಗೂ ಇಲ್ಲ ಗಟ್ಟಿಯಾಗೂ ಇಲ್ಲ. ಈಗ ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಗ್ಯಾಸ್ ಮೇಲೆ ಒಂದು ಫ್ರೈ ಪ್ಯಾನಲ್ಲಿ 3 ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ, 2 ಸ್ಪೂನು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ಇದನ್ನು ಒಂದು 40 ಸೆಕೆಂಡ್ ಫ್ರೈ ಮಾಡಬೇಕು. ಉದ್ದಿನಬೇಳೆ ಕಡಲೆಬೇಳೆ ಕಲರ್ ಚೇಂಜ್ ಆಗಬೇಕು. ಆನಂತರ ಒಂದು 1/4 ಸ್ಪೂನಷ್ಟು ಹಿಂಗು, 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಚಿಕ್ಕದಾಗಿ ಕಟ್ ಮಾಡಿರೋದು ಹಾಕಿ ಒಂದು 30 ಸೆಕೆಂಡ್ ಫ್ರೈ ಮಾಡಿ. ಆನಂತರ ಹಸಿ ಮೆಣಸಿನ್ಕಾಯಿ ಒಂದು 5, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ದೊಡ್ಡ ಸೈಜ್ ಇರುವಂಥ ಈರುಳ್ಳಿ ಹಾಕಿ 1 ನಿಮಿಷ ಫ್ರೈ ಮಾಡಿ. ಈರುಳ್ಳಿ ಜಾಸ್ತಿ ಫ್ರೈ ಆಗೋ ಅವಶ್ಯಕತೆ ಇಲ್ಲ, ಒಂದು 50-60% ಫ್ರೈ ಆದರೆ ಸಾಕು. ಹಾಗೆ 1/2 ಸ್ಪೂನು ಅರಶಿನ ಪುಡಿನೂ ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ತದನಂತರ ಈ ರೀತಿ ಎಲ್ಲ ಫ್ರೈ ಆದಮೇಲೆ ಒಂದು 5 ಆಲೂಗಡ್ಡೆ ಬೇಯಿಸಿರೋದು ಸ್ಮ್ಯಾಶ್ ಮಾಡಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು 2 ಸ್ಪೂನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಒಂದು 2 ನಿಮಿಷ ಫ್ರೈ ಮಾಡಬೇಕು ಮೀಡಿಯಂ ಫ್ಲೇಮಲ್ಲಿ. ಈ ರೀತಿ ಸ್ಮ್ಯಾಶ್ ಮಾಡ್ತಾ ಇರಬೇಕು, ಯಾಕಂದರೆ ಇದರಲ್ಲಿ ಆಲೂಗಡ್ಡೆ ನಾವು ಕೈಯಲ್ಲಿ ಸ್ಮ್ಯಾಶ್ ಮಾಡಿರೋದ್ರಿಂದ ಸ್ಪೂನಿಂದನೇ ಈ ರೀತಿ ಸ್ಮ್ಯಾಶ್ ಮಾಡಿದ್ರೆ ನೀಟಾಗಿ ಮಿಕ್ಸ್ ಆಗೋಗುತ್ತೆ. ಈಗ ಆಲೂಗಡ್ಡೆ ಪಲ್ಯನೂ ಸಹ ರೆಡಿಯಾಗಿದೆ ನೋಡಿ. ಇಷ್ಟೇ ನೋಡಿ, ತುಂಬ ಸಿಂಪಲ್ಲು, ಯಾವುದೇ ಮಸಾಲೆ ಪೌಡರು ಸಹ ಬೇಕಿಲ್ಲ ಇದಕ್ಕೆ. ಈಗ ದೋಸೆ ಬ್ಯಾಟರ್ನ ತೊಗೊಂಡು 1 ಸ್ಪೂನು ದೋಸೆ ಬ್ಯಾಟರು ಮೀಡಿಯಮ್ಮಾಗಿ ಹೀಟಾಗಿರುವಂತಹ ಪ್ಯಾನ್ ಮೇಲೆ ಹಾಕಿ ಈ ರೀತಿ ರೌಂಡ್ ಶೇಪಾಗಿ ಈ ರೀತಿ ಟರ್ನ್ ಮಾಡ್ತಾ ಈ ರೀತಿ ಸುತ್ತಬೇಕು ಸೌಟಿಂದ. ಆನಂತರ ಇದು ಸ್ವಲ್ಪ ಮೇಲ್ಗಡೆ ಎಲ್ಲ ಡ್ರೈ ಆದಮೇಲೆ 1 ಸ್ಪೂನ್ ತುಪ್ಪ, ಬೆಣ್ಣೆ ಬೇಕಾದರೂ ಹಾಕ್ಕೋಬೋದು, ಎಣ್ಣೆ ಬೇಕಾದರೂ ಹಾಕ್ಕೋಬೋದು. ಆನಂತರ 1 ಸ್ಪೂನು ರೆಡ್ ಚಟ್ನಿ ಹಾಕಿ ಈ ರೀತಿ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು ಹಾಗೆ ಈರುಳ್ಳಿ, ಅದು ಸ್ವಲ್ಪ ಡ್ರೈ ಆದಮೇಲೆ 1 ಸ್ಪೂನು ತುಪ್ಪ ಹಾಕಿ ಹಾಗೆ ಆಲೂಗಡ್ಡೆ ಪಲ್ಯ ಹಾಕಿ ಇದನ್ನು ಈ ರೀತಿ ಯಾವ ಶೇಪ್ ಬೇಕೋ ಆ ಶೇಪು ಫೋಲ್ಡ್ ಮಾಡಿ ತೊಗೊಳ್ಳಿ. ಟ್ರಯಾಂಗಲ್ ಶೇಪ್ ಬೇಕಾದರೂ, ರೋಲ್ ಥರ ಬೇಕಾದರೂ, ಈ ರೀತಿ ಬೇಕಾದರೂ ನೀವು ಫೋಲ್ಡ್ ಮಾಡಿ ತೊಗೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಈ ದೋಸೆ. ಹೋಟೆಲ್ಗಳಲ್ಲಾದರೆ ಇದ್ರ ಜೊತೆಗೆ ಸಾಂಬಾರು ಸಹ ಸರ್ವ್ ಮಾಡ್ತಾರೆ, ಬೇಕಂದರೆ ಸಾಂಬಾರು ಸಹ ಮಾಡ್ಕೋಬೋದು. ಇದಕ್ಕೆ ಒಳ್ಳೆ ಟೇಸ್ಟು, ಟೆಕ್ಸ್ಚರು, ಕಲರು ಬರಬೇಕಂದ್ರೆ ಮೀಡಿಯಂ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಇಷ್ಟೊಂದು ಕಲರ್ಫುಲ್ಲಾಗೆ ಬರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಸಹ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.